ನಮಸ್ಕಾರ, ನಾನು ನಿಮ್ಮ ಲಕ್ಕಿ ಲಿಕೇಶ್. ಎಸ್, ಇವತ್ತು ಒಂದು ಹೊಸ ಒಂದು ಅರ್ನಿಂಗ್ ಅಪ್ಲಿಕೇಶನ್ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ಒಂದು ಅಪ್ಲಿಕೇಶನಲ್ಲಿ ನೀವು ಜಸ್ಟ್ ಒಂದು ಅಕೌಂಟ್ನ ನೀವು ಕ್ರಿಯೇಟ್ ಮಾಡೋ ಮುಖಾಂತರ ನೀವು ಇದರಲ್ಲಿ ರೆಫರ್ ಅಂಡ್ ಅರ್ನ್ ಮಾಡಿಬಿಟ್ಟು ನೀವು ಅರ್ನ ಮಾಡ್ಬೋದು. ಆ್ಯಂಡ್ ಅದರ ಜೊತೆಗೆ ಬೇರೆ ಥರನೂ ಕೂಡ ಈ ಒಂದು ಅಪ್ಲಿಕೇಶನ್ ನೀವು ಅರ್ನ ಮಾಡ್ಬೋದು. ಸೊ ಯಾವುದೋ ಒಂದು ಅಪ್ಲಿಕೇಶನ್ ಯಾವ ಥರ ನೀವು ಅಕೌಂಟ್ ಕ್ರಿಯೇಟ್ ಮಾಡಿ ಅರ್ನ್ ಮಾಡೋದು ಎಲ್ಲನೂ ಕೂಡ ನೋಡೋಣ. ವಿಡಿಯೋನ ಶುರು ಮಾಡೋದಕ್ಕಿಂತ ಮುಂಚೆ ನಿಮ್ಮ ಏನಾದರೂ ಫಸ್ಟ್ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದಾರೆ ಬಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡಿ. ಆ್ಯಂಡ್ ವೀಡಿಯೋ ಸದರೆ ಒಂದು ಲೈಕ್ ಮಾಡಿ. ಈ ಒಂದು ವಿಡಿಯೋಗೆ 500 likes ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ನೀವು ಏನಾದರೂ 500 likes ಮಾಡ್ಬಿಡ್ತು ಅಂತಂದರೆ ಇನ್ನೊಂದು ಹೊಸ ಅರ್ನಿಂಗ್ ಅಪ್ಲಿಕೇಶನ್ ಎತ್ಕೊಂಡು ಬರ್ತೀನಿ. ಆಯಿತಾ? ಸೊ ದಯವಿಟ್ಟು ಎಲ್ಲರೂ ನೋಡ್ತಾ ಇರಲ್ಲ, ಲೈಕ್ ಮಾಡಿ ಅಷ್ಟೇ, ಇನ್ನೇನಿಲ್ಲ ಗೈಸ್. ಓಕೆ ಗೈಸ್, ಮೊದಲನೇದಾಗಿ ಡಿಸ್ಕ್ರಿಪ್ಷನಲ್ಲಿ ಆ ಒಂದು ಆ್ಯಪ್ ಲಿಂಕನ್ನು ನಾನು ಕೊಟ್ಟಿದ್ದೀನಿ. ಆ ಒಂದು ಅಪ್ಲಿಕೇಶನ್ನ ನೀವು ಡಿಸ್ಕ್ರಿಪ್ಷನ್ ಲಿಂಕ್ ಇರುತ್ತೆ, ಸೊ ನೀವು ಕ್ಲಿಕ್ ಮಾಡಿಬಿಟ್ಟು ನೀವು ಇನ್ಸ್ಟಾಲ್ ಮಾಡ್ಕೋಬೋದು. ಇನ್ಸ್ಟಾಲ್ ಮಾಡಿಕೊಂಡು ನೀವು ಜಸ್ಟ್ ಓಪನ್ ಮಾಡಿ ಗೈಸ್. ಓಪನ್ ಮಾಡಿದಾಗ ನಿಮಗೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಸೊ ಈ ಥರ ಒಂದು ಇಂಟರ್ಫೇಸ್ ಬಂದಾಗ ಫಸ್ಟು ನೀವು ಇದರಲ್ಲಿ ಅಕೌಂಟ್ನ ನೀವು ಕ್ರಿಯೇಟ್ ಮಾಡ್ಕೋಬೇಕು. ಅಕೌಂಟ್ನ ಕ್ರಿಯೇಟ್ ಮಾಡೋದಕ್ಕೆ ಸೊ ನೀವು ಇಲ್ಲಿ ಅಕೌಂಟ್ ಮೇಲೆ ನೀವು ಕ್ಲಿಕ್ ಮಾಡಿಬಿಟ್ಟು ಇಲ್ಲಿ ನಿಮ್ಮ ಒಂದು ಫೋನ್ ನಂಬರ್ನ ನೀವು ಆ್ಯಡ್ ಮಾಡಿಬಿಟ್ಟು ಕಂಟಿನ್ಯೂ ಮೇಲೆ ಕ್ಲಿಕ್ನ ಮಾಡಿ ನಿಮ್ಗೆ ಒಂದು OTP ಬರುತ್ತೆ. ಆ ಒಂದು OTPನ ನೀವು ಇಲ್ಲಿ ಎಂಟರ್ ಮಾಡಬೇಕು. ಸೊ ನಾನು OTPನ ಎಂಟರ್ ಮಾಡ್ಕೊಳ್ತೀನಿ. ಓಕೆ ಗೈಸ್, OTPನ ನಾನು ಎಂಟರ್ ಮಾಡ್ಕೊಂಡು ವೆರಿಫೈ ಮೇಲೆ ಕ್ಲಿಕ್ನ ಮಾಡಿದೆ. ಸೊ ಇವಾಗ ನನ್ನ ಅಕೌಂಟು ಕಂಪ್ಲೀಟಾಗಿ ಇವಾಗ ಕ್ರಿಯೇಟ್ ಆಗಿದೆ. ಸೊ ಇದರಲ್ಲಿ ಯಾವ ಥರ ಅರ್ನ್ ಮಾಡೋದು ಅಂತ ಫಸ್ಟು ನಾನು ನಿಮ್ಗೆ ಹೇಳ್ಬಿಡ್ತೀನಿ. ಅದಾದಮೇಲೆ ಇದರಲ್ಲಿ ವಿತ್ಡ್ರಾ ಮಾಡ್ಕೊಳ್ಳೋದು ಎಲ್ಲನೂ ಕೂಡ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಓಕೆ ಗೈಸ್, ಇವಾಗ ಅಕೌಂಟ್ ಎಲ್ಲ ಕ್ರಿಯೇಟ್ ಆಗಿದೆ ಅಂತ ಅಂದ್ಕೊಳ್ತೀನಿ. ಸೊ ಅಕೌಂಟ್ ಎಲ್ಲ ಕ್ರಿಯೇಟ್ ಆದಮೇಲೆ ಇವಾಗ ಇದರಲ್ಲಿ ಅರ್ನ್ ಮಾಡೋದು ಹೇಗೆ, ಸೊ ಎಲ್ಲನೂ ಕೂಡ ಇವಾಗ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈ ಒಂದು ಅಪ್ಲಿಕೇಶನ್ ಹೆಸರು ಬಂದುಬಿಟ್ಟು ಶಾಪ್ಜಿ ಅಂತಂದ್ಬಿಟ್ಟು. ಸೊ ಇದು ಫ್ಲಿಪ್ಕಾರ್ಟಿಂದ ಬಂದಿರುವಂಥ ಒಂದು ಅಪ್ಲಿಕೇಶನ್. ಈ ಒಂದು ಅಪ್ಲಿಕೇಶನಲ್ಲಿ ನೀವು ರೆಫರ್ ಮಾಡಿಬಿಟ್ಟು ನೀವು ಅರ್ನ ಮಾಡ್ಬೋದು. ಸೊ ಅದಕ್ಕೋಸ್ಕರ ನೀವು ರೆಫರ್ ಮಾಡಿ ಅರ್ನ ಮಾಡಬೇಕು ಅಂತಂದರೆ ಇಲ್ಲಿ ಅಕೌಂಟ್ ಮೇಲೆ ನೀವು ಕ್ಲಿಕ್ನ ಮಾಡ್ಕೊಳ್ಳಿ. ಅಕೌಂಟ್ ಮೇಲೆ ಕ್ಲಿಕ್ನ ಮಾಡಿದಾಗ ಇಲ್ಲಿ ನೀವು ಹಂಗೆ ಕೆಳಗಡೆಗೆ ನೀವು ಸ್ವೈಪ್ ಮಾಡ್ತಾ ಬಂತು ಅಂತಂದರೆ ಅಲ್ಲಿ ನಿಮಗೊಂದು ಆಪ್ಷನ್ ಇರುತ್ತೆ ರೆಫರ್ ಅಂಡ್ ಅರ್ನ್ ಅಂತ. ಈ ಒಂದು ಆಪ್ಷನ್ ಮೇಲೆ ಕ್ಲಿಕ್ನ ಮಾಡಿದ್ರೆ ನಿಮಗೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಈ ಒಂದು ಅಪ್ಲಿಕೇಶನ್ಗೆ ನೀವು ಯಾರನ್ನಾದರೂ ರೆಫರ್ ಮಾಡ್ತು ಅಂತಂದರೆ ನಿಮಗೆ 150 rupees ಸಿಗುತ್ತೆ. ಒಂದು ರೆಫರ್ಗೆ 150 rupees ಸಿಗುತ್ತೆ. ಸೊ ಅದು ಯಾವ ಥರ ಸಿಗುತ್ತೆ ಅಂತಂದರೆ ನೀವು ಲಿಂಕನ್ನು ಶೇರ್ ಮಾಡ್ತಿರಲ್ವಾ, ಸೊ ಲಿಂಕ್ ಆ ಒಂದು ಲಿಂಕಿಂದ ಅವ್ರು ಇನ್ಸ್ಟಾಲ್ ಮಾಡ್ಕೊಂಡು ಅಕೌಂಟ್ನ ಕ್ರಿಯೇಟ್ ಮಾಡಿ ಆ್ಯಂಡ್ ಅದರ ಜೊತೆಗೆ ಈ ಒಂದು ಅಪ್ಲಿಕೇಶನಲ್ಲಿ ಏನಾದರೂ ಒಂದು ಪ್ರಾಡಕ್ಟ್ನ ಪರ್ಚೇಸ್ ಮಾಡ್ಕೋಬೇಕು. ಲೈಕ್ ಇವಾಗ ನಾನು ಆವಾಗಲೇ ಹೇಳಿದೆ, ಈ ಒಂದು ಅಪ್ಲಿಕೇಶನ್ ಬಂದು ಫ್ಲಿಪ್ಕಾರ್ಟ್ ಅವ್ರದೇ. ಸೊ ಅದರಿಂದ ಫ್ಲಿಪ್ಕಾರ್ಟಲ್ಲಿ ಏನೇನು ಪ್ರಾಡಕ್ಟ್ಸ್ಗಳು ಸಿಗುತ್ತೆ, ಬಟ್ಟೆಗಳು ಮತ್ತು ಫೋನ್ಸ್ಗಳು ಇವೆಲ್ಲ ಏನೇನು ಸಿಗುತ್ತೆ ಅದೆಲ್ಲ ಇಲ್ಲೂ ಕೂಡ ಸಿಗುತ್ತೆ. ಸೊ ಅದರಿಂದ ಇದು ಈ ಒಂದು ಅಪ್ಲಿಕೇಶನಿಂದ ಏನಾದರೂ ಒಂದು ಪರ್ಚೇಸ್ ಮಾಡ್ಕೋಬೇಕು ಅವಾಗ ಮಾತ್ರ ನಿಮಗೆ 150 rupees ಸಿಗುತ್ತೆ. ಆ್ಯಂಡ್ ಅವ್ರಿಗೂ ಕೂಡ 150 rupees ಸಿಗುತ್ತೆ. ಯಾರು ಇನ್ಸ್ಟಾಲ್ ಮಾಡ್ಕೊಂಡಿರ್ತಾರೋ ನಿಮ್ಮ ಲಿಂಕಿಂದ ಅವ್ರಿಗೂ 150 rupees ಸಿಗುತ್ತೆ, ನಿಮಗೂ 150 rupees ಸಿಗುತ್ತೆ. ಸೊ ಆದ್ದರಿಂದ ನೀವು ಜಸ್ಟು ಅಕೌಂಟ್ನ ಕ್ರಿಯೇಟ್ ಮಾಡಿದ್ರೆ ಸಾಲಲ್ಲ, ಇದರಲ್ಲಿ ಏನಾದರೂ ಪರ್ಚೇಸ್ ಮಾಡ್ಕೊಂಡ್ರೆ ಮಾತ್ರ ನಿಮಗೆ ರೆಫರ್ ಅಮೌಂಟ್ ಸಿಗೋದು. ಸೊ ಈಗ ನೀವು ರೆಫರ್ ಮಾಡೋದು ಹೇಗೆ ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಇಲ್ಲಿ ಜಸ್ಟ್ ಇಲ್ಲಿ ರೆಫರ್ ಆನ್ ವಾಟ್ಸಪ್ ಅಂತಿದೆ ನೋಡಿ, ಇದ್ರ ಮೇಲಾದರೂ ನೀವು ಕ್ಲಿಕ್ನ ಮಾಡ್ಕೊಂಡ್ರೆ ನಿಮಗೆ ವಾಟ್ಸಪ್ ಓಪನ್ ಆಗುತ್ತೆ. ನೀವು ಲಿಂಕನ್ನು ಶೇರ್ ಮಾಡ್ಬೋದು ಅಥವಾ ಶೇರ್ ಮೇಲೆ ಕ್ಲಿಕ್ನ ಮಾಡ್ತು ಅಂತಂದರೆ ಸೊ ನಿಮಗೆ ಲಿಂಕು ಕಾಪಿ ಆಗುತ್ತೆ. ಸೊ ಆ ಒಂದು ಲಿಂಕ್ನ ನೀವು ಎಲ್ಲಿ ಬೇಕಾದರೂ ಇನ್ಸ್ಟಾಗ್ರಾಮು ಫೇಸ್ಬುಕ್ಕು ಇಲ್ಲಿ ಎಲ್ಲಿ ಬೇಕಾದ್ರೂ ನೀವು ಶೇರ್ನ ಮಾಡ್ಕೋಬೋದು ಗೈಸ್. ಈ ಥರ ನಿಮ್ಮ ಒಂದು ರೆಫರ್ ಲಿಂಕನ್ನು ನೀವು ಶೇರ್ ಮಾಡ್ಕೋಬೋದು. ಸೊ ಈ ಥರ ನೀವು ಈ ಒಂದು ಅಪ್ಲಿಕೇಶನಲ್ಲಿ ರೆಫರ್ ಮಾಡಿ ನೀವು ಅರ್ನ ಮಾಡ್ಬೋದು. ಸೊ ಇವಾಗ ನೀವು ರೆಫರ್ ಮಾಡಿರುವಂಥ ಅಮೌಂಟ್ನ ನೀವು ಎತ್ಕೊಳ್ಳೋದು ಹೆಂಗೆ ಬ್ಯಾಂಕ್ಗೆ ಅಂತ ನಾನು ಇವಾಗ ತೋರಿಸ್ಕೊಡ್ತೀನಿ. ಅದಕ್ಕೋಸ್ಕರ ನೀವು ನಿಮ್ಮ ಒಂದು ಬ್ಯಾಂಕ್ ಡೀಟೇಲ್ಸನ್ನ ನೀವು ಹಾಕಬೇಕಾಗುತ್ತೆ. ಇಲ್ಲಿ ಮೈ ಬ್ಯಾಂಕ್ ಅಕೌಂಟ್ ಅಂತ ಇದೆ ನೋಡಿ, ಇದ್ರ ಮೇಲೆ ಕ್ಲಿಕ್ನ ಮಾಡಿಬಿಟ್ಟು ಇಲ್ಲಿ ಆ್ಯಡ್ ಅಕೌಂಟ್ ಅಂತ ಇದೆ ನೋಡಿ, ಇದ್ರ ಮೇಲೆ ನೀವು ಕ್ಲಿಕ್ನ ಮಾಡ್ತು ಅಂತಂದರೆ ಸೊ ಫಸ್ಟು ನಿಮ್ಮ ಒಂದು ಹೆಸರು ಮತ್ತು ಅಡ್ರೆಸ್ ಎಲ್ಲ ಕೇಳುತ್ತೆ. ಸೊ ಇದಿಷ್ಟನ್ನು ಕೂಡ ಫಿಲ್ ಮಾಡ್ಕೊಂಡು ಸೇವ್ ಆ್ಯಂಡ್ ಕಂಟಿನ್ಯೂ ಮೇಲೆ ಕ್ಲಿಕ್ನ ಮಾಡಿದ್ಮೇಲೆ ಸೊ ನಿಮಗೆ ಬ್ಯಾಂಕ್ ಡೀಟೇಲ್ಸ್ ಕೇಳುತ್ತೆ, ಅಕೌಂಟ್ ನಂಬರು ಇದೆಲ್ಲ ಕೇಳುತ್ತೆ, FSC ಕೋಡ್ ಇದೆಲ್ಲ. ಸೊ ಅದನ್ನೆಲ್ಲ ಎಲ್ಲನೂ ಕೂಡ ಹಾಕೊಳ್ತು ಅಂತಂದರೆ ಸೊ ನಿಮ್ಮ ಒಂದು ಬ್ಯಾಂಕ್ ಇದಕ್ಕೆ ಲಿಂಕ್ ಆಗುತ್ತೆ. ಅದಾದಮೇಲೆ ನೀವು ಅಮೌಂಟ್ ಮಾಡಿರುವಂಥ ದುಡ್ಡನ್ನು ನೀವು ವಿತ್ಡ್ರಾ ಮಾಡ್ಕೋಬೇಕು ಅಂತಂದರೆ ಇಲ್ಲಿ ಮೈ ಅರ್ನಿಂಗ್ಸ್ ಮೇಲೆ ನೀವು ಕ್ಲಿಕ್ನ ಮಾಡ್ಕೋಬೇಕು. ಇಲ್ಲಿ ಜಸ್ಟ್ ಇಲ್ಲಿ ಕೆಳಗಡೆ ಇದೆ ನೋಡಿ, ಪೇಮೆಂಟ್ ಎಲಿಜಿಬಲ್ ಅಂತ ಇದೆ ನೋಡಿ, ಅಲ್ಲಿ ವಿತ್ಡ್ರಾ ನೋವು ಅಂತ ಇರುತ್ತೆ. ಅದ್ರ ಮೇಲೆ ನೀವು ಕ್ಲಿಕ್ನ ಮಾಡ್ಕೊಳ್ತು ಅಂತಂದರೆ ನಿಮ್ಮ ಒಂದು ಅಮೌಂಟ್ನ ನೀವು ವಿತ್ಡ್ರಾ ಮಾಡ್ಕೋಬೋದು. ನಾನು ಇನ್ನೂ ಬ್ಯಾಂಕ್ ಡೀಟೇಲ್ಸ್ ಇಲ್ಲಿ ಹಾಕಿಲ್ಲ, ಅದಕ್ಕೋಸ್ಕರ ನಾನು ಇನ್ನೂ ಓಪನ್ ಆಗಿಲ್ಲ. ಸೊ ನೀವೆಲ್ಲನೂ ಕೂಡ ಹಾಕೊಳ್ಳಿ, ನಾನು ಆಮೇಲೆ ಹಾಕೊಳ್ತೀನಿ. ನಿಮ್ಮ ವೀಡಿಯೋ ಬೇಗ ಮುಗಿಸೋದಕ್ಕೆ ಅಂತ ನಾನು ಬೇಗ ಬೇಗ ಏನು ಆಗ್ತಾ ಇಲ್ಲ ಅಷ್ಟೇ, ಹಂಗೆ ಹೇಳ್ತಾ ಇದ್ದೀನಿ, ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ನೀವು ಮಿನಿಮಮ್ ಅಮೌಂಟು 100 rupees ಆಗಿದ್ರೆ ಮಾತ್ರ ನೀವು ಇದರಲ್ಲಿ ವಿತ್ಡ್ರಾ ಮಾಡ್ಕೊಳ್ಳೋಕ್ಕಾಗೋದು. ಸೊ 100 rupees ಕಮ್ಮಿ ಇತ್ತು ಅಂತಂದರೆ ವಿತ್ಡ್ರಾ ಮಾಡ್ಕೊಳ್ಳೋಕ್ಕಾಗಲ್ಲ, ಇದೊಂದು ಅವ್ರದ್ದು ಕಂಡೀಷನ್. ಆಯಿತಾ? ಸೊ ಗೈಸ್, ಈ ಥರ ನೀವು ಈ ಒಂದು ಅಪ್ಲಿಕೇಶನಲ್ಲಿ ನೀವು ಅರ್ನ್ ಮಾಡ್ಬೋದು. ಆ್ಯಂಡ್ ಈ ಒಂದು ಅಪ್ಲಿಕೇಶನಲ್ಲಿ ನಿಮಗೆ ಹಲವಾರು ಪ್ರಾಡಕ್ಟ್ಸ್ಗಳು ನಿಮ್ಗೆ ಸಿಗುತ್ತೆ. ನಾನು ಆವಾಗಲೇ ಹೇಳಿದೆ ಫ್ಲಿಪ್ಕಾರ್ಟ್ ಅವ್ರದ್ದು ಅಂತ. ಸೊ ಫ್ಲಿಪ್ಕಾರ್ಟಲ್ಲಿ ಏನೇನು ಸಿಗುತ್ತೆ ಅದೆಲ್ಲ ನಿಮಗೆ ಇಲ್ಲಿ ಸಿಗ್ತಾ ಹೋಗುತ್ತೆ. ಸೊ ಇಲ್ಲಿ ನಿಮಗೆ ಕಮ್ಮಿ ಬೆಲೆಗೆಲ್ಲ ನಿಮ್ಗೆ ಸಿಗುತ್ತೆ. ಲೈಕ್ ಇವಾಗ 49 rupees ನಿಮಗೆ ಬಟ್ಟೆಗಳು ಏನೇನೋ ಸಿಗ್ತಾ ಇರುತ್ತೆ ಗೈಸ್. ಇವಾಗ ನೀವು ನೋಡ್ಬೋದು 95 rupees ಶಾಪ್ ನೋವು ಅಂತ ಇದೆ ನೋಡಿ, ಇದರಲ್ಲಿ 95 rupees ಏನೇನೆಲ್ಲ ಬರುತ್ತೆ ಅದೆಲ್ಲ ನಿಮ್ಗೆ ಇಲ್ಲಿ ಕೊಟ್ಟಿದ್ದಾರೆ. ಸೊ ನೀವೇನು ಬೇಕಾದರೂ ಇಲ್ಲಿ ಪರ್ಚೇಸ್ ಮಾಡ್ಕೋಬೋದು. ಆಯಿತಾ? ಸೊ ಎಲ್ಲ ಥರ ಪ್ರಾಡಕ್ಟ್ಸ್ಗಳು ಇರುತ್ತೆ, ಬಟ್ಟೆಗಳಿರುತ್ತೆ, ಮತ್ತು ಬ್ಯೂಟಿದು, ಎಲೆಕ್ಟ್ರಾನಿಕ್ಸು, ಮೊಬೈಲ್ಸು ಇವೆಲ್ಲ, ಟಾಯ್ಸು ಇವೆಲ್ಲ ಇರುತ್ತೆ. ಸೊ ನಿಮ್ಗೆ ಯಾವ್ದು ಬೇಕು ಅದನ್ನು ಪರ್ಚೇಸ್ ಮಾಡ್ಕೋಬೋದು ಗೈಸ್. ಸೊ ಇದು ಫ್ಲಿಪ್ಕಾರ್ಟ್ ಅವ್ರದ್ದೇ ಅಂತ ನಾನು ನಿಮ್ಗೆ
ಪರ್ಚೇಸ್ ಮಾಡ್ಕೊಳ್ಳೋದಕ್ಕೆ. ಸೊ ಪರ್ಚೇಸ್ ಮಾಡ್ಕೊಂಡ್ರೆ ನೀವು ರೆಫರ್ ಮಾಡಿರುವಂಥ ರೆಫರ್ ಯಾರು ಮಾಡಿರ್ತೀರ ಅವ್ರಿಗೂ ದುಡ್ಡು ಹೋಗುತ್ತೆ, ನಿಮಗೂ ದುಡ್ಡು ಬರುತ್ತೆ, ಆಯಿತಾ? ಇಲ್ಲಾಂತಂದರೆ ಬರೋದಿಲ್ಲ. ಇದೊಂದು ಮೈಂಡಲ್ಲಿ ಇಟ್ಕೊಳ್ಳಿ. ಆಮೇಲೆ ಬ್ರೋ ಇನ್ಸ್ಟಾಲ್ ಮಾಡ್ಕೊಂಡೆ ದುಡ್ಡು ಬರಲಿಲ್ಲ ಅಂತ ಅನ್ಕೋಬೇಡಿ, ಆಯಿತಾ? ಸೊ ಫಸ್ಟ್ ಹೇಳ್ಬಿಟ್ಟಿದ್ದೀನಿ ಅದಕ್ಕೋಸ್ಕರ. ಓಕೆ, ಥ್ಯಾಂಕ್ ಯು ಸೋ ಮಚ್ ಈ ಒಂದು ವೀಡಿಯೋ ನೋಡಿದ್ದಕ್ಕೆ. ವೀಡಿಯೋ ಸರ್ ಒಂದು ಲೈಕ್ ಮಾಡಿ ಗೈಸ್. ಮತ್ತೆ ಸಿಗ್ತೀನಿ. ಆ್ಯಂಡ್ ಎಲ್ರಿಗೂ ಬೈ, ಜೈ ಹಿಂದ್, ವಂದೇ ಮಾತರಂ.